ನೂತನ ಸರ್ಕಾರ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಎನ್ಪಿಎಸ್ ರದ್ದುಪಡಿಸಿ ಒಪಿಎಸ್ ಜಾರಿಗೊಳಿಸುವ ಭರವಸೆಯನ್ನು ನೀಡಿತ್ತು. ಅದರ ಪ್ರಕಾರ ನೂತನ ಸರ್ಕಾರ ಯಾವಾಗ ಎನ್ಪಿಎಸ್ ರದ್ದುಪಡಿಸಿ ಒಪಿಎಸ್ ಜಾರಿಗೊಳಿಸುತ್ತದೆ ಎಂದು ಎನ್ಪಿಎಸ್ ನೌಕರರು ಕಾಯುತ್ತಿದ್ದಾರೆ. ಪ್ರಥಮ ಸಚಿವ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಚರ್ಚಿಸುವರು ಎಂದು ಕುತೂಹಲದಿಂದ ಕಾಯುತ್ತಿದ್ದರು. ಆದರೆ ಅಲ್ಲಿ ಇದರ ಬಗ್ಗೆ ಯಾವುದೇ ಚರ್ಚೆ ನಡೆಸದೆ ಕೇವಲ ಗ್ಯಾರಂಟಿ ಭಾಗ್ಯಗಳ ಜಾರಿ ಕುರಿತು ಚರ್ಚಿಸಿ ಅನುಮತಿಯನ್ನು ಪಡೆಯಲಾಯಿತು. ಈ ತನ್ಮಧ್ಯೆ ಇಂದು ಶ್ರೀ ಡಿ ಕೆ ಶಿವಕುಮಾರ್, ಮಾನ್ಯ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಪ್ರಣಾಳಿಕೆಯಲ್ಲಿ ಹೇಳಿರುವಂತೆ ನಮ್ಮ ಸರ್ಕಾರ ಒಪಿಎಸ್ ಜಾರಿ ಮಾಡುವುದಕ್ಕೆ ಬದ್ಧ ಎಂದು ತಿಳಿಸಿರುತ್ತಾರೆ. ಅದರ ಆಡಿಯೋ ಕ್ಲಿಪ್ ಇದೆ, ಕೇಳಿ. ಅವ್ರದ್ದಿರ್ಬೋದು ಓ ಪಿ ಎಸ್ ವಿಚಾರದಲ್ಲಿ ಈಗಾಗಲೇ ನಾವು ನಮ್ಮ ರಾಜ್ಯಗಳಲ್ಲಿ ಈಗಾಗಲೇ ನಾವು ಮಾತು ಕೊಟ್ಟಿದ್ದೀವಿ. ವಿ ಸ್ಟ್ಯಾಂಡ್ ಬೈ ಇಟ್. ಓ ಪಿ ಎಸ್ ವಿಚಾರ, ಎನ್ ಪಿ ಎಸ್ ವಿಚಾರ ಎಲ್ಲ ಕೂಡ ನಾವು ಈಗಾಗಲೇ ಪರಿಶೀಲನೆ ಮಾಡಿದ್ದೀವಿ. ಎಲ್ಲರೂ ಕೂಡ ಇಡೀ ತಾಲೂಕಲ್ಲಿ ಬಂದು ನಮ್ಮನ್ನು ಭೇಟಿ ಮಾಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಮೇಲೆ ಭರವಸೆ ಇದೆ, ನಮಗೆ ಅವ್ರ ಮೇಲೆ. ಹಾಗಾದರೆ ಶೀಘ್ರದಲ್ಲಿಯೇ ಎನ್ ಪಿ ಎಸ್ ರದ್ದುಪಡಿಸಿ ಓ ಪಿ ಎಸ್ ಜಾರಿಗೊಳಿಸಲಿ ಎಂದು ಎನ್ ಪಿ ಎಸ್ ನೌಕರರು ಸರ್ಕಾರವನ್ನು ಒತ್ತಾಯಿಸುತ್ತಿದ್ದಾರೆ. ಮುಂಬರುವ ಜುಲೈನಲ್ಲಿ ಮಂಡನೆಯಾಗತಕ್ಕಂಥ ಪೂರ್ಣ ಪ್ರಮಾಣದ ಬಜೆಟ್ನಲ್ಲಿ ಇದಕ್ಕೆ ಉತ್ತರ ಸಿಗಲಿದೆ. ಅಲ್ಲಿಯವರೆಗೂ ಕಾಯುವುದು ಅವಶ್ಯಕ. ಧನ್ಯವಾದಗಳು.